ಆಟದ ಸಮಯ. ಆನೆ ಮರಿಯೊಂದರ ಹೆಸರು ಗೋಲು. ಅವನು ಪಿಪಾಯಿಯಂತೆ ದುಂಡಗಿದ್ದನು. ಮರಿಮೊಲದ ಹೆಸರು ಚೋಟು. ಇವನು ಹತ್ತಿ ಉಂಡೆಯಂತಿದ್ದನು. ಒಂದು ದಿನ ಗೋಲು ಹೇಳಿದನು, ಇವತ್ತು ನಾವೊಂದು ಹೊಸ ಆಟ ಆಡೋಣ. ನಾನು ಒಂದೇ ನೆಗೆತದಲ್ಲಿ ನಿನ್ನ ಬೆನ್ನ ಮೇಲೆ ಹಾರುವೆ ಮತ್ತು ಕೂರುವೆ ಎಂದು ಚೋಟು ಸೂಚಿಸಿದನು. ಗೋಲು ಕುಳಿತ. ಚೋಟು ಒಂದು ದೊಡ್ಡ ನೆಗೆತ ಹಾಕಿದ. ಥಪ್! ಈಗ ಅವನು ಗೋಲುವಿನ ಬೆನ್ನ ಮೇಲೆ ಇದ್ದನು. ವಾವ್! ಗೋಲು ನಕ್ಕು ನುಡಿದ. ಈಗ ನನ್ನ ಸರದಿ, ನೀನು ಕುಳಿತುಕೋ ಮತ್ತು ನಾನು ನಿನ್ನ ಬೆನ್ನ ಮೇಲೆ ಹಾರುವೆ ಕೂರುವೆ. ನೀನು? ಹೌದು ನಾನು. ಅದು ಹೇಗೆ ನೀನು ಮಾಡಲು ಸಾಧ್ಯ ಎಂದು ಚೋಟ ಭಯದಿಂದ. ಹೀಗೆ ಎಂದು ಗೋಲು ಅವನಿಗೆ ತೋರಿಸಲು ಹೊರಟ. ಧಡ್ ಧಡ್! ತೆಂಗಿನಕಾಯಿಗಳ ಮಳೆಯೇ ಗೋಲುವಿನ ತಲೆಯ ಮೇಲೆ ಬಂದು ಬಿದ್ದಿತು. ಅವನು ಹೆದರಿಕೊಂಡು ಡುಮ್ಮ ಕಾಲುಗಳಿಂದ ಓಟ ಕಿತ್ತನು. ಒಂದು ಸಣ್ಣ ತೆಂಗಿನಕಾಯಿ ಚೋಟುವಿನ ಮೇಲೂ ಬಿತ್ತು. ಇದೇ ಪರವಾಗಿಲ್ಲ, ಆನೆಗಿಂತ ಒಂದು ತೆಂಗಿನಕಾಯಿ ಬೀಳೋದೇ ವಾಸಿ, ಚೋಟು ಎಂದುಕೊಂಡ.